ಯುವ ರೈತರಿಗೆ ನಮಸ್ಕಾರ. ಇವತ್ತೊಂದು ಚರಣ್ ಸರ್ ಜೊತೆ ಇದ್ವಿ. ಚರಣ್ ಸರ್ ಎಲ್ಲ ಗೊತ್ತು, ನಮ್ಮದು ಮೈನೇಚರ್ ಇಂಡಿಯಾ ಮೆಂಬರು. ಇವತ್ತು ಮತ್ತೆ ಏನಕ್ಕೋಸ್ಕರ ಚರಣ್ ಸರ್ ತೋರಿಸ್ತಾ ಇದ್ದಾರೆ ಅಂದರೆ, ಅವರು ಕರ್ನಾಟಕದಾದ್ಯಂತ ಒಂದು ಬನಾನ ಗಿಡಗಳು ಕೊಡ್ತಾ ಇದ್ದಾರೆ. ಜೀನೇನ್ ಇರ್ಬೋದು, ನಮಗೆ ಇದ್ರ ಗಿಡಗಳಿರ್ಬೋದು, ಏಲಕ್ಕಿ ಬಾಳೆ ಇರ್ಬೋದು, ಆಮೇಲೆ ರಸಬಾಳೆ ಇರ್ಬೋದು, ನಮ್ಮ ಕರ್ನಾಟಕದ ಫೇಮಸ್ ಬಂದು ನಂಜನಗೂಡು ಬಾಳೆ ಇರ್ಬೋದು, ಎಲ್ಲ ಗಿಡಗಳು ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲೊಂದು ಜೊತೆ ಒಂದು ಫಸ್ಟ್ ಅರ್ತ್ ಅಂತೇಳಿ, ಫಸ್ಟ್ ಅರ್ತ್ ಅಂದರೆ ಭೂಮಿ ಮೊದಲ ಭೂಮಿ ಜೊತೆ ಒಂದು ಜರ್ನಿ ಮಾಡ್ತಾ ಇದ್ವಿ. ಏನಕ್ಕೆ ಮೊದಲ ಭೂಮಿ ಜೊತೆ ಅಂತ ಹೇಳಿದ್ರೆ, ಇವ್ರದ್ದು ಈ ಕಂಪ್ನಿ ವಿಶೇಷತೆ ಅಂದರೆ 5 ವರ್ಷಕ್ಕೆ 7 ಸಲ ಬನಾನ ಬೆಳಿಬೋದು. ಯಾಕೆಂದರೆ ಇವ್ರದ್ದು ಬಂದು ತುಂಬ ದಿನಗಳಿಂದ ಒಂದು ಅಗ್ರಿಕಲ್ಚರ್ ಕೊಡ್ತಾ ಇದೆ, ಬನಾನ ಗಿಡಗಳು ಕೊಡ್ತಾ ಇದ್ದಾರೆ. ತುಂಬ ಜನ 1 ವರ್ಷಕ್ಕೆ ಕಿತ್ತಾಕ್ತಾರೆ, 2 ವರ್ಷಕ್ಕೆ ಕಿತ್ತಾಕ್ತಾರೆ. ಆದರೆ ಇವರು 5 ವರ್ಷಕ್ಕೆ 7 ಸಲ ಯಾವ ಥರ ಬೆಳೆ ಬರುತ್ತೆ, ಎಕ್ಸ್ಪೆಂಡಿಚರ್ ಎಷ್ಟಾಗುತ್ತೆ ಅಂತ ಹೇಳಿ, ನಾವೀಗ ಒಂದು 2 ಲಕ್ಷ ರೂಪಾಯಿ ಕೆಮಿಕಲ್ ಹಾಕ್ಬಿಟ್ಟು ನೀವು ಒಂದು 2-3 ಲಕ್ಷ ತೆಗೆದುಬಿಟ್ಟು ಎಲ್ಲ ಕೆಮಿಕಲಿಗೆ ದುಡ್ಡು ಕೊಟ್ಟಿದ್ರೆ ಇನ್ನೊಂದು ಕಂಪ್ನಿ ಉದ್ಧಾರ ಮಾಡೋದಕ್ಕಿಂತ ಅದೇ ರೀತಿ ಇವ್ರ ಹತ್ರ ಜರ್ನಿ ಮಾಡೋಣ ಸರ್, ಇವ್ರ ಹತ್ರ ಅನುಭವನ ಕೇಳೋಣ. ಯಾಕೆಂದರೆ ಇವರೊಂದು ಫಸ್ಟ್ ಅರ್ತ್ ಕಂಪ್ನಿ ಜೊತೆ ಒಂದು ಕೈ ಜೋಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಕಾರ್ಯಗಳ ಮಾಡ್ತಾ ಇದ್ದಾರೆ. ನಿಮಗೆ ಬನಾನ ಗಿಡಗಳಿಂದ ಹಿಡಿದು ನಿಮಗೆ ವರ್ಷಕ್ಕೆ 45,000 ರೂಪಾಯಿ ಪ್ಯಾಕೇಜಲ್ಲಿ, 45,000 ರೂಪಾಯಿ ಪ್ಯಾಕೇಜಲ್ಲಿ ಒಂದು ವರ್ಷಕ್ಕೆ ಬನಾನ ಬೆಳಿಬೋದು. ನಿಮಗೆ ಏಲಕ್ಕಿ ಬಾಳೆ ಮಾಮೂಲಿ ಎಷ್ಟು ಬೆಳಿಬೋದು ಅದೆಲ್ಲ ಇವ್ರ ಹತ್ರ ಕೇಳೋಣ. ಸರ್ ನಮಸ್ತೆ. ಯಾಕೆಂದರೆ ನಿಮಗೆ ಒಂದು ತುಂಬ ಅನುಭವ ಇರುತ್ತೆ, ಯಾಕೆ ತುಂಬ ದಿನದ ಲಕ್ಷಾಂತರ ಗಿಡಗಳು ಕೊಟ್ಟಿದ್ದೀರಾ. ಯಾಕೆ ನಾರ್ಮಲ್ ಆಗಿ 1 ಎಕರೆಗೆ ಏಲಕ್ಕಿ ಬೆಳೆಯೋಕ್ಕೆ ಎಷ್ಟು ಖರ್ಚಾಗುತ್ತೆ? ನಾರ್ಮಲ್ ಆಗಿ ಏಲಕ್ಕಿ ಬೆಳೆಯೋದಕ್ಕೆ ನಮ್ಮದು ಮಂಡ್ಯ ಜಿಲ್ಲೆ. ಸೊ ನಮ್ಮ ಮಂಡ್ಯ ಜಿಲ್ಲೆ ಕಡೆ ಏನಾಗುತ್ತೆ, 1 ಎಕರೆಗೆ ಏಲಕ್ಕಿ ಬೆಳಿಲಿಕ್ಕಾಗಲಿ ಅಥವಾ ಜೀನೇನು ಅಂದರೆ ಪಚ್ಚಬಾಳೆ ಬೆಳಿಲಿಕ್ಕಾಗಲಿ ಕನಿಷ್ಠ ಅಂತ ಹೇಳಿದ್ರು 10,000 ರೂಪಾಯಿ ಗೊಬ್ಬರ ಹಾಕೋರು ಇದ್ದಾರೆ, 1 ಲಕ್ಷ ಖರ್ಚು ಮಾಡೋರು ಇದ್ದಾರೆ. ಆದರೆ ಸರ್ ಈಗ ಎಷ್ಟು ಖರ್ಚು ಮಾಡ್ತಾರೆ? ಸೊ ಕನಿಷ್ಠ ಅಂದ್ರೆ 1 ಎಕರೆಗೆ 60,000 ರೂಪಾಯಿ 70,000 ರೂಪಾಯಿವರೆಗೂ ಖಂಡಿತ ಮಾಡ್ತಾರೆ. ಅದರಲ್ಲೂ ಏಲಕ್ಕಿಗೆ ಒಂದು ಸ್ವಲ್ಪ ಖರ್ಚು ಜಾಸ್ತಿನೇ ಬರುತ್ತೆ. ಪಚ್ಚಬಾಳೆಗಾದ್ರೆ ಸ್ವಲ್ಪ ಖರ್ಚು ಕಡಿಮೆ, ಅಂದರೆ ಖರ್ಚಂದ್ರೆ ಒಂದು 5,000 ಡಿಫ್ರೆನ್ಸ್ ಬರುತ್ತೆ ಅಷ್ಟೇ. ಸೊ ನಾನೀಗ ಆಲ್ರೆಡಿ ಸುಮಾರು 1 ವರ್ಷದಿಂದ ನಾನು ಬಾಳೆ ಗಿಡಗಳನ್ನ ನಂದೇ ನರ್ಸರಿ ಆದಂಥ ಆದ್ಯ ಸಸ್ಯಧಾಮದಿಂದ ಈ ನರ್ಸರಿಗಳನ್ನ ಮಂಡ್ಯ ಜಿಲ್ಲೆ ಕೇರ್ಪೇಟೆ ತಾಲೂಕು ಮತ್ತು ಥ್ರೂಔಟ್ ಹೊರಗಡೆ ಡಿಸ್ಟ್ರಿಕ್ಟ್ಗಳಿಗೂ ಕೊಟ್ಟಿದ್ದೀನಿ. ಹೌದು, ಮೈಸೂರು ಕಡೆ ಕೊಟ್ಟಿದ್ದೀನಿ, ಚಾಮರಾಜನಗರ ಕೊಟ್ಟಿದ್ದೀನಿ, HD ಕೋಟೆ ಆ ಕಡೆಗೆಲ್ಲ ಕೊಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ 1.25 ಲಕ್ಷ ಗಿಡ ಇಲ್ಲಿವರೆಗೂ ಸೇಲ್ ಮಾಡಿದ್ದೀನಿ. ಸೊ ಏನಾಗ್ತಾ ಇದೆ, ಪ್ರತಿ ರೈತರುಗಳು ಅದೇ ಕೇಳ್ತಾರೆ, ಗೊಬ್ಬರ ಮೆಡಿಸಿನ್ಸ್ ಅದೆಲ್ಲ ಕೇಳ್ತಾರೆ. ಅದನ್ನ ಡೀಟೇಲ್ಸ್ ನಾವು ಫಾರ್ವರ್ಡ್ ಮಾಡ್ತಿರ್ತೀವಿ, ನಾವು ಹೋಗಿ ಒಂದೊಂದು ವಿಸಿಟ್ ಮಾಡ್ತಾ ಇರ್ತೀವಿ. ಸೊ ಇವತ್ತು ಇಲ್ಲಿ ಸೇರಿದ ಉದ್ದೇಶ ಏನು ಅಂತ ಹೇಳಿದ್ರೆ, ಅದೇ ನಿಮ್ಮ ನೇಚರ್ ಇಂಡಿಯಾ ಫೌಂಡೇಶನ್ ಕಡೆಯಿಂದ ಫಸ್ಟ್ ಅರ್ತ್ ಅವ್ರದ್ದು ಲಿಂಕ್ ಸಿಗ್ತಾ ಇದೆ ನನಗೆ. ಸೊ ಅವ್ರು ಏನು ಹೇಳ್ತಾ ಇದ್ದಾರೆ, ಕಿರಣ್ ಸರ್ ಅವ್ರದ್ದು ಏನು ಹೇಳ್ದ ಇಷ್ಟೊತ್ತು ಎಕ್ಸ್ಪ್ಲೈನ್ ಮಾಡಿ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಖುಷಿ ಕೊಡ್ತು. ಏನಂತ ಹೇಳಿದ್ರೆ, ಒಂದು ಬೆಳೆ ಒಬ್ಬ ರೈತ ಬಾಳೆ ಬೆಳೆ ನಮ್ಮಲ್ಲೆಲ್ಲ ಏನಂದ್ರೆ ಸುಮ್ಮನೆ ನಾಮಕಾವಸ್ಥೆಗೆ ಅಂತ ಬೆಳಿತಾರೆ, ಬಟ್ ಇದನ್ನ ಕಮರ್ಷಿಯಲ್ ಆಗಿ ಬೆಳೆದು ಹೇಗೆ ಲಾಭದಾಯಕ ಆಗ್ತಾನೆ ರೈತ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟರು. ಸೊ ತುಂಬಾ ಖುಷಿಯಾಗಿದೆ. ಸೊ ಇವ್ರು ಹೇಳೋ ತರ ಯಾವ ತರ ಇದೆ ಅಂತ ಹೇಳಿದ್ರೆ, ಒಂದು ಸರಿ ನಾಟಿ ಮಾಡಿದ್ರೆ 7 ಬೆಳೆ ತೆಗಿಯೋವರೆಗೂ ಅದನ್ನ ಏನಕ್ಕೆ ತೆಗಿಯುವಂತ ಅವಶ್ಯಕತೆ ಇಲ್ಲ. ಸೊ ಯಾವ ರೀತಿ 7 ಬೆಳೆ ತೆಗಿಬೇಕು, 5 ವರ್ಷದಲ್ಲಿ 7 ಬೆಳೆ ತೆಗಿಬಹುದು. ಮತ್ತೆ ಪ್ರತಿ ವರ್ಷ 1 ವರ್ಷಕ್ಕೆ 45,000 ರೂಪಾಯಿ ಖರ್ಚಲ್ಲಿ ಎಲ್ಲ ಮೇಂಟೈನ್ ಆಗುತ್ತೆ. ಔಷಧಿ ಇರ್ಬೋದು, ಗೊಬ್ಬರ ಇರ್ಬೋದು, ಯಾವ್ದೇ ಇರ್ಬೋದು. ಅದು ಕೂಡ ಎಲ್ಲದಕ್ಕಿಂತ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಇದು ಪೂರ್ತಿ ಆರ್ಗ್ಯಾನಿಕ್ ಆಗಿ ಸಾವಯವದಲ್ಲಿ ಮಾಡ್ತಿರೋದ್ರಿಂದ. ಸೊ ಇದನ್ನ ಸರ್ಟಿಫಿಕೇಶನ್ ತೂರ ಮಾಡ್ಕೊಂಡು ನಾವು ಬೇಕಾದ್ರೆ ಆರ್ಗ್ಯಾನಿಕ್ ಬಾಳೆ ಅಂತ ಡೈರೆಕ್ಟ್ ಆಗಿ ಎಲ್ಲಿ ಬೇಕಾದ್ರೂ ಮಾರ್ಬೋದು. ಯಾಕಂದ್ರೆ ನಾವು ಡೇ ಫಸ್ಟ್ ಇಂದ ಲಾಸ್ಟ್ ವರ್ಗೂ ಕೂಡ 5 ವರ್ಷ ಹೊರಗನೆ ಅಂದ್ರೆ ರಾಸಾಯನಿಕ ಗೊಬ್ಬರನ ನಾವು ಹಾಕದೇನೆ ಬೆಳೆಯುವಂತ ಇದೊಂದು ಕಾರ್ಯಾಗಾರ, ಅಂದ್ರೆ ಇದೊಂದು ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಸೊ ಈ ಕಾನ್ಸೆಪ್ಟ್ ನಮ್ಮ ಕಡೆಗೂ ತುಂಬಾ ಆಗುತ್ತೆ ಅಂತ ಹೇಳಿ ನಾನು ಇದನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಮುಂದೆ ಇಳುವರಿ ಬಗ್ಗೆ ಇಳುವರಿ ಕೂಡ ಅಷ್ಟೇ. ಈಗ ನಾರ್ಮಲ್ ಆಗಿ ಇದು ನೋಡಿ, ನಾನು ಬಂದು ನೋಡಿದೆ, ಇದು 6 ತಿಂಗಳು ಬಾಳೆನ ಅಂತ ನನಗೆ ಡೌಟ್ ಆಯ್ತು. ಬರೀ 5ರಿಂದ 6 ತಿಂಗಳು ಆಗಿರೋದು ಇದಕ್ಕೆ. ಸೊ ಇದ್ರ ಸ್ವಲ್ಪ ಹೊತ್ತಲ್ಲೇ ನಾವು ಕೆಮಿಕಲ್ ಹಾಕಿ ಗೊಬ್ಬರ ಬೆಳೆದಿರುವಂತದನ್ನು ನಾವು ನೋಡಿದ್ವಿ. ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ರೆ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಅದು ಇಷ್ಟು ಹೈಟ್ ಬಂದಿಲ್ಲ, ಏನಿಲ್ಲ. ಮತ್ತೆ ಈ ತರ ಒಂದು ಆರೋಗ್ಯ ನೋಡಿದ್ರೆ, ಒಂದು ತೋಟ ನೋಡಿದ್ರೆ ಆರೋಗ್ಯವಂತವಾಗಿದ್ಯಾ, ಹೇಗಿದೆ, ಫಲವತ್ತಾಗಿದ್ಯಾ, ಭೂಮಿ ಇದೆಯಾ, ಅದೆಲ್ಲ ಗೊತ್ತಾಗುತ್ತೆ. ಸೊ ಈ ಜಮೀನ್ ನೋಡಿದ ತಕ್ಷಣ, ಅಂದ್ರೆ ಈ ಫಸ್ಟ್ ಏನ್ ಈ ಬಾಳೆ ಬಂದು ನೋಡಿದ ತಕ್ಷಣ ಆಲ್ರೆಡಿ ಮೋತೆ ಬಂದಿದೆ. 6 ತಿಂಗಳು 10 ದಿವಸಕ್ಕೆ ಮೋತೆ ಬಂದ್ಬಿಟ್ಟಿದೆ. ಸೊ ಇನ್ ಬೇರೆ ಕಡೆ ಕೆಮಿಕಲ್ ಹಾಕಿರೋ ಜಾಗದಲ್ಲಿ ಮೋತೆ ಬಂದಿಲ್ಲ ಇನ್ನ. ಏನಕ್ಕೆ ಇದೆಲ್ಲ ಡಿಫ್ರೆನ್ಸ್ ಏನಂದ್ರೆ, ಕೆಮಿಕಲ್ಗಳು ಪವರೇ ಆ ತರ ಇರುತ್ತೆ. ಅದು ತುಂಬಾ ಸ್ವಲ್ಪ ಇನ್ಸ್ಟೆಂಟ್ ಆಗಿ ಬಂದ್ರು ಗ್ರೋತ್ ಹೋಗ್ತಾ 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 ಹಾಳಾಗೋಗುತ್ತೆ ಅದು. ಸೊ ಬೆಳೆಯಿಂದ ಬೆಳೆಗೆ ಚೇಂಜ್ ಆಗುತ್ತೆ. ಮತ್ತೆ ಕೆಮಿಕಲ್ ಹಾಕಿ ಬೆಳೆಯೋದ್ರಿಂದ 1-2 ಕುಳೆಗೆ ಲಾಸ್ಟ್ ಆಗುತ್ತೆ. ಅದೇ ಆರ್ಗ್ಯಾನಿಕ್ ಆಗ್ತಿರೋದ್ರಿಂದ ಕನಿಷ್ಠ ಪಕ್ಷ 7 ಬೆಳೆ, ಅಂದ್ರೆ 5 ವರ್ಷದೊಳಗಡೆ 7 ಬೆಳೆ ನಾವು ತೆಗಿಬಹುದು. ಸೊ ಆ ತರ ಒಂದು ಪದ್ಧತಿ ಯಾವ ರೀತಿ ಮಾಡಬೇಕು. ಮತ್ತೆ ನಮ್ಮ ರೈತರು ಏನಾಗ್ತಾ ಇದೆ, ಅವರು ಖರ್ಚು ಮಾಡ್ತಾರೆ, ಬಟ್ ಲಾಸ್ಟಿಗೆ ಅವ್ರು ಏನಾಗುತ್ತೆ, ಅವ್ರು ಖರ್ಚು ಮಾಡೋದಷ್ಟಕ್ಕೆ ರೇಟ್ ಸಿಗ್ಲಿ ಬಿಡ್ಲಿ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಬರಲ್ಲ. ಕ್ವಾಲಿಟಿ ಪ್ರಾಡಕ್ಟ್ಸ್ ಬೆಳೆ ಬಂತು ಅಂತ ಹೇಳಿದ್ರೆ, ಆ ಕ್ವಾಲಿಟಿ ಬೆಳೆಗೆ ಯಾವತ್ತಿದ್ರೂ ಬೆಲೆ ಇದೆ. ಅದರಲ್ಲೂ ಸಾವಯವ ಇವತ್ತು ಎಲ್ಲಿಂದ ಎಲ್ಲಿಗೋದ್ರೂ ಬೆಲೆ ಚೆನ್ನಾಗೇ ಇದೆ. ಬಟ್ ಈ ಕೆಮಿಕಲ್ಗೆ ಯಾರು ಮಾಡಿದ್ದಾರೆ ಅವ್ರನ್ನ ಲಾಟಲ್ಲಿ ತಗೊಂಡೋಗಿ ಸೇಲ್ ಕೊಟ್ಟರು ಕೂಡ ಅವ್ರಿಗೆ ರೇಟ್ ಸಿಗಲ್ಲ. ಅದೇ ಸಾವಯವ ಅಂತ ಒಂದು ಅಪಾರ್ಟ್ಮೆಂಟ್ಗೆ ಹೋಗ್ಬಿಟ್ಟು ಒಂದು ಗ್ರೂಪ್ ಆಫ್ ಫಾರ್ಮರ್ಸ್, ನಾವು ಅದನ್ನೇ ಮಾಡಬೇಕು ಅಂತಿದ್ದೀವಿ. ಈಗ ಒಂದು ಗ್ರೂಪ್ ಆಫ್ ಫಾರ್ಮರ್ಸ್ ಮಾಡಿ, ಆ ಫಾರ್ಮರ್ಸ್ ಬೆಳೆದಿರೋದೆಲ್ಲ ಸಾವಯವ, ಏನು ಬಾಳೆ ಬೆಳೆದಿದ್ದಾರೆ ಆ ಬಾಳೆನೇ ಬರೀ ಸಾವಯವ ಅಂತಾನೆ ಕೊಟ್ರೆ ಜನ ಇವತ್ತು 10 ರೂಪಾಯಿ ರೇಟ್ ಹೊಡ್ತಾ ಇದ್ದಾರೆ, ಇನ್ನೂ 2 ರೂಪಾಯಿ ಸೇರಿಸ್ಕೊಡ್ತಾ ರೆಡಿ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಒಳ್ಳೆ
ಫುಡ್ ಮೈನ್ ಫುಡ್ ಬೇಕಾಗಿದೆ. ಫುಡ್ ಮತ್ತೆ ಅವರ ಒಂದು ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಆಗ್ತಾ ಇರೋದು. ಏನು ಈ ಒಂದು ಗೊಬ್ಬರಗಳು ರಸಗೊಬ್ಬರಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ಸಾವಯವದಲ್ಲೇ ಬೆಳೆಯೋದ್ರಿಂದ ಆದಷ್ಟು ಇದು ತುಂಬಾ ಚೆನ್ನಾಗಿ, ಈ ಕಾನ್ಸೆಪ್ಟ್ ಅಂತೂ ತುಂಬಾ ಚೆನ್ನಾಗಿರೋದ್ರಿಂದ ನಮ್ಮ ಕಡೆ ಮಂಡ್ಯ ಜಿಲ್ಲೆ ಕಡೆ ಯಾರೇ ಮಾಡ್ತಾರೆ ಅಂತಂದ್ರು, ಸೊ ನಮ್ಗೀಗ ಅವ್ರ ಕಡೆಯಿಂದ ನಾವು ಟ್ರೈನಿಂಗ್ ಎಲ್ಲ ತಗೊಂಡಿರೋದ್ರಿಂದ ಯಾವುದೇ ತರ ಇದು ಬಂದು ಅವರು ಕೂಡ ಬರ್ತಾರೆ, ಮತ್ತೆ ನಾವು ಕೂಡ ಬಂದು ಮಾಹಿತಿ ಕೊಡ್ತೀವಿ. ಸೈಜು ನೋಡ್ಬೋದು ಒಂದು 6 ತಿಂಗಳಿಗೆ. ಈ ಬಾಳೆ ಗಿಡದ ಸೈಜ್ ನೋಡಿ, ತುಂಬಾ ಒಬ್ರು ಬಂದ್ರೆ ಇದು ನೋಡಿ ಹಿಂಗೆ ಹಿಡ್ಕೊಂಡ್ರೆ ಕನಿಷ್ಠ ಪಕ್ಷ ಅಂದ್ರೆ ಸುತ್ತಳತೆ ತಗೊಂಡ್ರೆ ನಿಮಗೆ ಇದು ಆಲ್ಮೋಸ್ಟ್ 2 ಅಡಿ ಬರುತ್ತೆ ಸುತ್ತಳತೆ ನಿಮಗೆ. ಅದೇ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ವಲ್ಲ ಇನ್ನೊಂದು ಫಾರ್ಮ್ ಅಲ್ಲಿ ನಾವು ಸುಮ್ಮನೆ ಈಗ ಹಿಡಿದ್ರೆ ಸಾಕು. ಹೌದು, ಕೆಮಿಕಲ್ ಹಿಡಿದ್ರೆ ಸಾಕು, ನೀಟಾಗಿ ಕೈ ಇಷ್ಟೇ ದಪ್ಪ ಬರುತ್ತೆ. ಇದು ನೋಡಿ ಈಗ ಹಿಡಿತಾ ಇದ್ದೀನಿ, ಸೊ ಇದು ಆಲ್ಮೋಸ್ಟ್ ಇದು ಮಧ್ಯದಲ್ಲಿ ಹಿಡಿತಾ ಇದ್ದೀನಿ. ಇನ್ನು ಕೆಳಗೆ ಹೋದ್ರೆ ಇನ್ನೂ ತುಂಬಾ ದೊಡ್ಡದಿದೆ. ಸೊ ದೊಡ್ಡದಿದೆ, ನಾನು ಆದಷ್ಟು ಮಧ್ಯದಲ್ಲಿ ನನ್ನ ಒಂದು ಭುಜದ ಲೆವೆಲ್ಗೆ ಹಿಡಿತಾ ಇದ್ದೀನಿ. ಹಿಡಿದ್ರೆ ನೋಡಿ ಇದು ಸುಮಾರು 2 ಸುತ್ತು ಬರ್ತಾ ಇದೆ. 2 ಸುತ್ತು ಅಟ್ಲೀಸ್ಟ್ 1.5-2 ಸುತ್ತು ಆದ್ರೂ ಬರ್ತಾ ಇದೆ. ಸೊ ಏನು ಈ ಬೇಸ್ ಗಟ್ಟಿ ಆಗುತ್ತೆ, ಎಷ್ಟು ಚೆನ್ನಾಗಿರ್ತದೆ ಅಷ್ಟು ತಕ್ಕನಾಗ ಪ್ರೊಡಕ್ಷನ್ ನಮಗೆ ಒಳ್ಳೆ ಆದಂತ ಬೆಳೆ ಬರುತ್ತೆ. ಸೊ ಮೇಯ್ನ್ ಆಗಿ ಈ ತರ ಎಲ್ಲ ಪ್ರೊಡಕ್ಷನ್ ಬೋದು 6 ತಿಂಗಳಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ನನಗೂ ಆಶ್ಚರ್ಯ ಆಗಿದೆ. ಸೊ ಆದ್ರಿಂದ ಇನ್ನು ಮುಂದೆ ಈ ಫಸ್ಟ್ ಅರ್ತ್ ಅವ್ರ ಜೊತೆ ಕನೆಕ್ಟ್ ಆಗಿ ಆದಷ್ಟು ನಮ್ಮ ಕಾರ್ಯಾಗಾರಗಳು, ಯಾಕಂದ್ರೆ ಒಂದು 20-30 ರೈತರುಗಳು ಸೇರ್ಕೊಂಡು ನಮ್ಮ ಮಂಡ್ಯ ಜಿಲ್ಲೆಯಾದ್ಯಂತ ಯಾರೇ ಬಾಳೆ ಬೆಳೀತಾ ಇದ್ರು ಫಸ್ಟ್ ಎಜುಕೇಶನ್ ಇವ್ರು ಫಾರ್ಮಿಂಗ್ ಕರ್ಸ್ಕೊಂಡು ಎಜುಕೇಶನ್ ಕೊಡೋದು. ಅವ್ರಿಗೆ ಇಷ್ಟ ಆದ್ರೆ ಬೆಳೀತಾರೆ ಬಿಡ್ತಾರೆ, ಅದು ನೆಕ್ಸ್ಟ್ ಪ್ರಶ್ನೆ ಇರುತ್ತೆ. ಅವ್ರಿಗೊಂದು ತಿಳುವಳಿಕೆ ಅನ್ನೋದನ್ನ ನಾವು ನಮ್ಮ ಕಡೆಯಿಂದ ಮಾಡಿಸ್ಕೊಡ್ಬೇಕು. 7 ಸಲ ಬೆಳೆ ಬೆಳ್ಕೋಬಹುದು ಅವ್ರು, ಯಾಕಂದ್ರೆ ಮಾಡ್ಬೋದು. ಇದನ್ನೇ ಹೆಂಗೆ ಕಮರ್ಷಿಯಲ್ ಮಾಡೋದು, ಈ ಬಾಳೆ ಬೆಳೆನ ಕಮರ್ಷಿಯಲ್ ಆಗಿ ಮಾಡ್ತಾ ಇದಾರೆ, ಇಲ್ಲ ಅಂತಲ್ಲ. 1 ಸರಿ 2 ಸರಿ ಬೆಳೆ ಬೆಳೆದು ತೆಗೆದು ಬಿಡ್ತಾರೆ. ಸೊ 1 ಸರಿ ಮೊದಲನೇ ಸರಿ ಅವ್ರಿಗೆ ಖರ್ಚು ಜಾಸ್ತಿ ಬರುತ್ತೆ, ಯಾಕಂದ್ರೆ ಗಿಡದ ಖರ್ಚು, ಡ್ರಿಪ್ ಲೈನ್ ಇಳಿಯೋ ಖರ್ಚು ಎಲ್ಲ ಬರ್ತದೆ. ಬಟ್ 2ನೇ ವರ್ಷದಿಂದ ಅದೆಲ್ಲ ಖರ್ಚಿರಲ್ಲ, ಅದೇನೇ ಫಿಕ್ಸೆಡ್ ಆಗೇ ಇರ್ತದೆ. ಗಿಡದ ದುಡ್ಡು ಹಾಕೋ ಆಗಿರಲ್ಲ, ಅದೇ ಗಿಡ ಇರ್ತದೆ. ಬರೀ ಗೊಬ್ಬರದ ಮೆಡಿಸಿನ್ಸ್ ಮಾತ್ರ ನಮ್ದೇನಿದೆ ಒಂದು ಇದನ್ನ ಹಾಕೊಂಡು 1 ವರ್ಷಕ್ಕೆ 1 ಸರಿ ಅವ್ರು ಏನು ಹೇಳ್ತಾರೆ 45,000 ರೂಪಾಯಿ ಇಸ್ ನಾಟ್ ಎ ತುಂಬಾ ಬಿಗ್ ಅಮೌಂಟ್ ಏನಲ್ಲ. ಆದ್ಮೇಲೆ ಅದು ಏನು ಒಂದೇ ಸರಿ 45,000 ರೂಪಾಯಿ ಏನು ಕಟ್ಟೋ ತರ ಏನು ಇರೋದಿಲ್ಲ. ಅದರಲ್ಲೂ ಪಾರ್ಷಿಯಲ್ ಆಗಿ ಮಾಡ್ಕೊಂಡು ಹೋಗ್ಬೋದು. ಸೊ ಅದ್ ಬೆಳೆ ನೋಡ್ಕೊಂಡು ರೈತನಿಗೂ ಖುಷಿ ಆಗುತ್ತೆ. ಸೊ ಅವಾಗ ಏನು ಅವ್ನು ಖರ್ಚು ಮಾಡ್ತಾ ಇದ್ದಾನೆ ಇರುತ್ತೆ ಸರ್. ಈಗ 45,000 ರೂಪಾಯಿ ಕೊಡ್ತಾ ಇರ್ತೀವಿ, ಅವ್ರು ಸರ್ವಿಸ್ ಕೊಡ್ಲಿಲ್ಲ ಅಂದ್ರೆ ಮಧ್ಯದಲ್ಲಿ ಕಟ್ ಮಾಡ್ಕೋಬಹುದು. ಆಮೇಲೆ ಏನಾದ್ರು ದುಡ್ಡು ಹೋಗುತ್ತೆ, ಯಾಕಂದ್ರೆ ರೈತರು ದುಡ್ಡು ಕೊಡ್ತಾ ಇದಾರೆ ಅಂತ ಹೇಳಿದ್ರೆ ಸರಿಯಾಗಿ ಬೆಳೆ ಬರ್ತಾ ಇಲ್ಲ ಅಂದ್ರೆ ಅಲ್ಲೇ ಸ್ಪಾಟ್ ಅಲ್ಲೇ ಹೇಳ್ತಾರೆ ನೀವು ಮಾಡ್ತಿರೋ ಪದ್ಧತಿ ಸರಿ ಇಲ್ಲ, ನಮ್ಗೆ ಇದು ಸರಿ ಬೆಳೆ ಮತ್ತೆ ಎಕ್ಸ್ಟ್ರಾ ಕಾಸು ಕೊಡಂಗಿಲ್ಲ. ಹೌದು, ಕೊಡೋ ಹಾಗೇನಿಲ್ಲ. 45,000 ರೂಪಾಯಿ ಪ್ಯಾಕೇಜ್ ಕಮಿಟ್ಮೆಂಟ್ ಪ್ಯಾಕೇಜ್ ಅದು ಬಂದೇ ಬರ್ತದೆ ಬೆಳೆ ಒಂದು ಕಮಿಟ್ಮೆಂಟ್. ಅವ್ರ ಅಕಸ್ಮಾತ್ ಎಕ್ಸ್ಟ್ರಾ ಗೊಬ್ಬರ ಪೆಸ್ಟಿಸೈಡ್ ಏನೇ ಕೊಡ್ಬೇಕಾದ್ರೆ ಅವ್ರ ರಿಸ್ಕ್ ಅಲ್ಲಿ ಇರುತ್ತೆ. ಅವ್ರ ರಿಸ್ಕ್ ಅಲ್ಲೇ ಇರ್ತದೆ. ಅವರೇ ಗೊಬ್ಬರ ಮೆಡಿಸಿನ್ಸ್ ಎಲ್ಲ ತಂದು ಕೊಡ್ತಾರೆ. ಮತ್ತೆ ತಿಂಗಳಿಗೊಂದ್ಸರಿ ಆಗ್ಲಿ 15 ಸರಿ ಒಂದು ವಿಸಿಟ್ ಮಾಡ್ತಾರೆ ಅವ್ರ ಕಡೆನ ಮಾಡಿ ಎಲ್ಲ ಡೇಟಾ ಇಟ್ಕೊಂಡಿರ್ತಾರೆ ಏನೇನ್ ಮಾಡಿದಾರೆ ಅಂತ. ಅವ್ರು ಅಷ್ಟೇ 4 ಜನಕ್ಕೆ ಹೋಗಿ ತೋರಿಸಬಹುದು, ನೋಡಿ ಈ ತರ ಬಂದಿದ್ದಾರೆ, ಈ ತರ ಕೆಮಿಕಲ್ ಅಂದ್ರೆ ಕೆಮಿಕಲ್ ಅಲ್ದೇನೆ ಸಾವಯವದಲ್ಲಿ ಯಾವ ತರ ಬೆಳಿಬಹುದು ಅಂತ ಅವ್ರು ಕೂತ್ಕೊಂಡು ಅವ್ರ ಮಕ್ಕಳು ಮೊಮ್ಮಕ್ಕಳುಗಳು ಎಲ್ಲರೂ ಕೂತ್ಕೊಂಡು ಹೋಗ್ಬೋದು. ಇವತ್ತಿನ ಕಾಲದವರು ಇದೊಂಥರ ಮುಂದಿನ ಜನರೇಷನ್ಗೆ ಇದೊಂದು ಇವತ್ತಿಂದಲೇ ಒಂದು ಗುಡ್ ಸ್ಟಾರ್ಟ್ ಆಗಿದೆ. ಸೊ ಫಸ್ಟ್ ಅವ್ರಿಗೆ ನಾನು ತುಂಬಾ ಧನ್ಯವಾದ. ಈ ತರ ಒಂದು ಕಾನ್ಸೆಪ್ಟ್ ನಾವು ನೋಡ್ಬೋದು. ಈಗ ಒಂದು ಮೆಡಿಕಲ್ ಶಾಪಿಗೆ ಹೋಗಿರ್ತೀರ, ಮೆಡಿಕಲ್ ಶಾಪಿಗೆ ಒಂದು ಮೆಡಿಕಲ್ ಶಾಪ್ ನಡೆಸಬೇಕು ಅಂದ್ರೆ ಒಂದು ಎಜುಕೇಶನ್ ತಗೊಂಡಿರ್ತಾರೆ. ಇಂಥ ಟ್ಯಾಬ್ಲೆಟ್ಸ್ಗೆ ಹಿಂಗೆ ಕೊಟ್ಟಿರಬೇಕು, ಡಾಕ್ಟರ್ ಬರ್ಕೊಟ್ಟಿರೋದು ಓದೋದಕ್ಕೂ ಒಂದು ಎಜುಕೇಶನ್ ಇರುತ್ತೆ. ಆದರೆ ಅಗ್ರಿಕಲ್ಚರಲ್ಲಿ ಯಾವ ಮೆಡಿಸಿನ್ ಕೊಡಬೇಕು ಏನಿರಲ್ಲ, ಅನ್ಎಜುಕೇಟೆಡ್ಗಳೆಲ್ಲ ನಿಮಗೆ ಮೆಡಿಸಿನ್ ಕೊಡ್ತಾ ಅವ್ರು ಹೋಗಿ ನನ್ನ ಫ್ರೆಂಡ್ಸ್ಗಳು ಮುಂದೆ ಒಂದು ಜರ್ನಿ ಮಾಡ್ತಾ ಇದ್ದೆ, ಒಂದು ಫ್ಲವರ್ ಜಯಸಿಮರ್ ಅವ್ರದ್ದು ಮಾಡಿದ್ದೆ. ಅವ್ರು ಹೇಳ್ತಾ ಇದ್ರು, ಸರ್ ನಂದು ಇದೇ ಮೆಡಿಸಿನ್ ನಾನು ಇಲ್ಲಿ ಅಂಗಡಿಲಿ ಕೇಳಿದರೆ 10-20 ಲಕ್ಷ ರೂಪಾಯಿ ಬೇಕು, ನಾನು ಅಲ್ಲಿ ಬರೀ 3 ಲಕ್ಷ ರೂಪಾಯಿಗೆ ತಂದಿದ್ದೀನಿ 2 ವರ್ಷಕ್ಕಾಗಷ್ಟು ಅಂತ ಹೇಳ್ತೀವಿ. ಯಾಕಂದರೆ ಅವರು ದುಡ್ಡು ಮಾಡೋ ಇಂಟೆನ್ಷನ್ ಇರ್ತಾರೆ. ಈ ಥರ ಕಂಪ್ನಿಗಳ ಜೊತೆ ಯಾರೇ ಒಂದು ಅಗ್ರಿಕಲ್ಚರು ಫಸ್ಟ್ ಅರ್ತ್ ಅಂತಲ್ಲ, ನೀವು ಯಾವುದೇ ಕಂಪ್ನಿ ಜೊತೆ ಮಾಡಿದ್ರು ಒಂದು ಎಜುಕೇಷನ್ ಮಾಡಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಕೊಂಡು ಒಂದು ಅಗ್ರಿಕಲ್ಚರ್ ಮಾಡ್ತೆ ಅಂತ ಹೇಳ್ತಾರೆ. ನಮ್ಮ ಅದೇ ರೀತಿ ನಮ್ಮ ಚರಣ್ ಸರ್ಗೆ ಒಂದು ಕೃತಜ್ಞತೆಗಳು ಹೇಳ್ತಾ ಇದ್ದೀವಿ. ಇಡೀ ಒಂದು ಮೈಸೂರು, ಮಂಡ್ಯ, ಚಾಮರಾಜನಗರ ಎಲ್ಲ ಕಡೆಯಿಂದ ನಮಗೆ ಒಂದು ಮೈನೇಜ್ ಇಂಡಿಯಾಗೆ ಸಪೋರ್ಟ್ ಮಾಡ್ತಾ ಒಂದು ಕಬ್ಬಿಂದ ಇರ್ಬೋದು, ಒಂದು ಬನಾನ ಇರ್ಬೋದು, ಒಂದು ಫಾರ್ಮರಿಗೆ ಒಂದು ಸಪೋರ್ಟಾಗಿ ಬೆನ್ನೆಲ್ಲಿ ಬಂದು ನಿಂತಿದ್ದಾರೆ. ಮುಂದಿನ ದಿನಗಳಲ್ಲಿ ಫಸ್ಟ್ ಅರ್ತ್ ಜೊತೆ ಕೈ ಜೋಡಿಸಿ ಇಲ್ಲಿ ಬಂದು ಈ ತೋಟ ಬಂದು ಟಿ ನರಸೀಪುರದಲ್ಲಿರೋದು ಇಲ್ಲೆಲ್ಲ ಬಂದು ಒಂದು ಕಾರ್ಯಾಗಾರ ಮಾಡಿಸಿ ಅವ್ರು ಯಾರ್ಯಾರು ಬನಾನ ಬೆಳೆದಿದ್ದಾರೆ ಅವ್ರಿಗೆ ಬೇಕು ಅಂದರೆ ತೊಗೋಬೋದು, ಇಲ್ಲಾಂದರೆ ಜಸ್ಟ್ ಒಂಥರ ಟ್ರಿಪ್ ಥರ. ಈಗ ಹೆಂಗೆ ಅಂದರೆ ಬೇರೆ ಕಡೆ ಟ್ರಿಪ್ ಹೋಗೋಕ್ಕಿಂತ ಇಲ್ಲಿ ನಿಮಗೆ ಬನಾನ ನಡೆಯೋದು ಹೆಂಗೆ ಅಂತ ಹೇಳ್ಕೊಡ್ತಾರೆ. ನಿಮಗೆ ನವರತ್ನಗಳು ಸುತ್ತದ ಬದಲು ಇಲ್ಲಿ ನವರತ್ನದಲ್ಲಿ ಒಂದು ಬೆಳೆ ಬೆಳೆಯೋದೆಲ್ಲ ಹೇಳ್ಕೊಡ್ತಾರೆ. ಈ ಥರ ಬಂದು ಕಲೀಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಈಗ ಫಸ್ಟ್ ಅರ್ತ್ ಏನು ಇದೆ ಅವ್ರಿಗೆ ಒಂದು ಗುಡ್ ವಿಶೇಷ ಹೇಳ್ತಾ, ಮತ್ತೆ ಯುಗಾದಿ ಹಬ್ಬ ನಾಳೆ ನಾಡಿದಿಂದ ಯುಗಾದಿ ಹಬ್ಬ ಸ್ಟಾರ್ಟ್ ಆಯ್ತು. ನಮಗೆ ಹೊಸ ಸಂವತ್ಸರ ಸ್ಟಾರ್ಟ್ ಆಗಿದೆ. ಸೊ ಈ ಹೊಸ ವರ್ಷ ಈ ಭೂಮಿ ಏನು ಫಸ್ಟ್ ಅರ್ತ್ ಮೊದಲ ಭೂಮಿ ಅಂತ ಏನಿದೆ, ಈ ವರ್ಷದಿಂದ ಒಂದು ಒಳ್ಳೆ ಅವ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ, ಈ ತರ ಒಂದು ಒಳ್ಳೆ ಕಾರ್ಯಾಗಾರಗಳ ಇನ್ನು ಮುಂದಿನ ದಿನಗಳಲ್ಲಿ ಜಾಸ್ತಿ ಮಾಡ್ಲಿ, ಎಲ್ಲ ಬೆಳೆಗಳಿಗೂ ಮಾಡ್ಲಿ, ಬನಾನ ಬರೀ ಬಾಳೆ ಒಂದೇ ಅಲ್ಲ ಬೇರೆ ಎಲ್ಲ ಬೆಳೆಗಳಿಗೂ ಮಾಡ್ಲಿ ಅಂತ ಹೇಳಿ ಅವ್ರಿಗೊಂದು ನನ್ನ ಕಡೆಯಿಂದ ಒಂದು ಕೃತಜ್ಞತೆ. ಓಕೆ, ಮತ್ತೆ ತುಂಬಾ ಜನ ಹೇಳ್ತಿರ್ತಾರೆ ಒಂದು ಮಾರ್ಕೆಟಿಂಗ್ ಬಗ್ಗೆ. ಫಸ್ಟ್ ನೀವು ಸಕ್ಸಸ್ ಅಗ್ರಿಕಲ್ಚರ್ ಸಕ್ಸಸ್ ಆದ್ಮೇಲೆ ಆಟೋಮೆಟಿಕಲಿ ಒಂದು ಮಾರ್ಕೆಟ್ ಬಗ್ಗೆ ಒಂದು ನಾಲೆಡ್ಜ್ ಎಲ್ಲ ಕೂತ್ಕೊಂಡಿಗೆ ಎಲ್ಲ ನಾವು ಇನ್ನು ಸಕ್ಸಸ್ ಫಾರ್ಮರೇ ಆಗಿಲ್ಲ, ಇನ್ನು ಮಾರ್ಕೆಟಿಂಗ್ ಮಾಡೋದ್ ಬಗ್ಗೆ ತಪ್ಪು